ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವೈದ್ಯೆ ಪಲ್ಲವಿ KS ಅದ್ವೈತ ಆಯುರ್ವೇದ ಚಿಕಿತ್ಸಾಲಯ ಶಿವಮೊಗ್ಗದಿಂದ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಕ್ಷವತ್ತು ಅಂತಂದರೆ ಸ್ನೀಸಿಂಗ್, ಕಂಟಿನ್ಯೂಸ್ ಆಗಿ ಸ್ನೀಸ್ ಬರುವಂಥದ್ದು, ಯಾವುದೇ ಥರದ ಶೀತ ಗೀತ ಏನೂ ಇಲ್ಲ, ಆದರೆ ಕಂಟಿನ್ಯೂಸ್ ಆಗಿ ಸ್ನೀಸ್ ಬರುವಂಥದ್ದು, ಇದ್ರ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೀನಿ. ಇದಕ್ಕೆ ಆಯುರ್ವೇದದಲ್ಲಿ ಕ್ಷವತ್ತು ಅಂತ ಹೇಳ್ತೀವಿ. ಇದೊಂದು ಥರದ ಒಂದು ಮೂಗಿನ ಒಂದು ಕಾಯಿಲೆ ಅಂತ ಹೇಳ್ಬೋದಾಗಿರುತ್ತೆ. ಸೊ ಇದಕ್ಕೆ 2 ಟೈಪ್ಸ್ ಇರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ, ನಿಜ ಮತ್ತು ಆಗಂತುಜ. ನಿಜ ಅಂತ ಅಂದರೆ ಏನು ಕಾಸಿಟಿವ್ ಅಥವಾ ಟ್ರಿಗರ್ ಪಾಯಿಂಟ್ಸ್ ಇಲ್ಲ, ಆದರೂ ಕೂಡ ಬರೋದು. ದಿನ ಬೆಳಗ್ಗೆ ಆದ ತಕ್ಷಣ ಏನು ಅದಕ್ಕೆ ಕಾಸಿಟಿವ್ ಫ್ಯಾಕ್ಟರ್ಸ್ ಇಲ್ಲ, ಸ್ನೀಸ್ ಮಾಡ್ತಾನೆ ಇರುವಂಥದ್ದು, ಅಥವಾ ಸೂರ್ಯನ ಕಿರಣಕ್ಕೆ ಎಕ್ಸ್ಪೋಸ್ ಆದವಾಗ ಸ್ನೀಸ್ ಮಾಡುವಂಥದ್ದು, ಅಥವಾ ಏನು ಕಾರಣ ಬೇಡ ಅದಕ್ಕೆ ಇದು ಸ್ನೀಸಿಂಗ್ ಮಾಡ್ತಾ ಇರೋವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಅದಕ್ಕೆ ನಿಜ ಅಂತ ಹೇಳ್ತೀವಿ. ಸೊ ಎರಡನೇದು ಕಾರಣ ಅಂತಂದರೆ ಆಗಂತುಜ. ಆಗಂತುಜದಲ್ಲಿ ನಮಗೆ ಯಾವ್ದಾದ್ರು ಒಂದು ಟ್ರಿಗರ್ ಪಾಯಿಂಟ್ ಇರುತ್ತೆ. ಸೊ ಆ ಒಂದು ಟ್ರಿಗರ್ ಪಾಯಿಂಟಿಗೆ ನಾವು ಎಕ್ಸ್ಪೋಸ್ ಆದವಾಗ ನಮಗೆ ಕಂಟಿನ್ಯೂಸ್ ಆಗಿ ಸ್ನೀಸಿಂಗ್ ಅಥವಾ ಅಕ್ಷಿ ಬರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಹಾಗಾದರೆ ಆ ಒಂದು ಟ್ರಿಗರ್ ಪಾಯಿಂಟ್ಸ್ಗಳು ಯಾವುದು ಬೇಕಾದರೂ ಆಗಿರ್ಬೋದು. ಇರಿಟೆಂಟ್ಸು, ಕೆಮಿಕಲ್ಸು, ಅಥವಾ ನಿಮಗೆ ಇದು ಗಾಳಿ ಇರಬಹುದು, ಡಸ್ಟ್ ಇರಬಹುದು, ಸ್ಮೋಕ್ ಇರಬಹುದು, ಇಲ್ಲ ಅಂತಂದರೆ ಪೋಲನ್ಸ್ ಇರಬಹುದು, ಒಗ್ಗರಣೆ ಹಾಕಿರೋವಂಥದ್ದು ಒಗ್ಗರಣೆ ಇರಬಹುದು, ಈ ಥರದ್ದು ನಿಮಗೆ ಏನು ಪೆಟ್ಸ್ ಇರಬಹುದು, ಕೂದಲಿರಬಹುದು, ಧೂಳಿರಬಹುದು, ಏನು ಬೇಕಾದರೂ ನೀವು ಸುಮ್ಮನೆ ಒಂದು ಖರ್ಚಿಫ್ ಕೊಡೋಕಿದ್ರು ಕೂಡ ಅದು ಬರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಇದು ಯಾವುದಾದ್ರೂ ಒಂದು ಟ್ರಿಗರ್ ಪಾಯಿಂಟ್ ಇದ್ದು ನಿಮಗೆ ಸ್ನೀಸ್ ಬರುವಂಥದ್ದು ಆಗಂತುಜ ಅಂತಂದರೆ, ವಿಚ್ ಇಸ್ ಕಾಸ್ಡ್ ಬೈ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ಗೆ ನಾವು ಆಗಂತುಜ ಅಂತ ಹೇಳ್ತೀವಿ. ನಿಜ ಅಂತಂದರೆ ಇಂಟರ್ನಲ್ ಫ್ಯಾಕ್ಟರ್ಸಿಂದ ಆಗುವಂಥದ್ದು. ಈ ಒಂದು ಕ್ಷವತ್ತು ಅಂದರೆ ಸ್ನೀಸ್ ನಮಗೆ ಯಾಕೆ ಬರುತ್ತೆ ಅಂತಂದರೆ, ನಮ್ಮ ಬಾಡಿ ಮೆಕ್ಯಾನಿಸಮ್, ನಮ್ಮ ನೇಸಲ್ ಟ್ರ್ಯಾಕನ್ನು ಕ್ಲೆನ್ಸ್ ಮಾಡೋದಕ್ಕಿರುವಂಥ ಬಾಡಿ ನ್ಯಾಚುರಲ್ ಮೆಕ್ಯಾನಿಸಮ್ ಇದೊಂದು ಸ್ನೀಸು. ಆದರೆ ಈ ಒಂದು ಅದು ಕಂಟಿನ್ಯೂಸ್ ಆಗಿ ಸ್ನೀಸ್ ಯಾಕೆ ಬರುತ್ತೆ ಅಂದರೆ, ನಮ್ಮ ಇಮ್ಯೂನ್ ಸಿಸ್ಟಮು ನಾನ್ ಹಾರ್ಮ್ಫುಲ್ ಅಂದರೆ ಯಾವುದು ನಮಗೆ ತೊಂದರೆ ಕೊಡೋದಿಲ್ಲ, ಸಣ್ಣ ಧೂಳಿರಬಹುದು ಅಥವಾ ಏನು ಧೂಳಿಲ್ದೇನೆ ಇರ್ಬೋದು, ಅಂಥದ್ದು ಏನಾದರೂ ಮೂಗಿಗೆ ಎಕ್ಸ್ಪೋಸ್ ಆದ ತಕ್ಷಣ ಅದಕ್ಕೆ ಓವರ್ ರಿಯಾಕ್ಟ್ ಮಾಡುವಂಥದ್ದು. ಅಂತಂದರೆ ಸುಮ್ಮನೆ ಹಿಂಗೆ ನೋಡಿದ್ರೆ ಸಾಕು, ನಾವು ಕೆಲವರಿಗೆ ಕೋಪ ಬಂದುಬಿಡುತ್ತಲ್ಲ, ಅದೇ ಥರ ಮೂಗಿಗೆ ಒಂದು ಸಣ್ಣದೇನೋ ಒಂದು ಟ್ರಿಗರ್ ಕೊಟ್ಟರೆ ಸಾಕು ಅದಕ್ಕೆ ಕೋಪ ಬಂದುಬಿಡುತ್ತೆ, ಅಥವಾ ಅದು ಒಂದು ಕೆಮಿಕಲನ್ನು ಉತ್ಪತ್ತಿ ಮಾಡಿ ನಮಗೆ ಸ್ನೀಸ್ ಮಾಡೋ ಹಾಗೆ ಮಾಡುತ್ತೆ. ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ ಹಿಸ್ಟಮಿನ್ ಅಂತ ಹೇಳ್ತೀವಿ. ಈ ಒಂದು ಹಿಸ್ಟಮಿನ್ ಜಾಸ್ತಿ ಉತ್ಪಾದನೆ ಆಗಿ ನಮಗೆ ಓವರ್ ಸೆನ್ಸಿಟಿವಿಟಿಯಿಂದ ಉಂಟಾಗುವಂಥದ್ದು ಈ ಒಂದು ಕ್ಷವತ್ತು ಅಥವಾ ಸ್ನೀಸಿಂಗ್ ಅಂತ ಹೇಳ್ಬೋದಾಗಿರುತ್ತೆ, ಅಥವಾ ಅಲರ್ಜಿಕ್ ಸ್ನೀಸಿಂಗ್ ಅಂತ ಹೇಳ್ಬೋದಾಗಿರುತ್ತೆ. ಸೊ ಇದಕ್ಕೆ ಆಯುರ್ವೇದದಲ್ಲಿ ಏನಾದರೂ ನಿವಾರಣೆ ಇದೆಯಾ, ನಿವಾರಣೆ ಉಪಾಯಗಳೇನಾದರೂ ಇದೆಯಾ ಅಂದರೆ ಖಂಡಿತವಾಗಿ ಇದೆ. ಇದಕ್ಕೆ ಅಗೇನ್ ಜಲನೇತಿಯನ್ನು ಮಾಡಬೇಕಾಗಿರುತ್ತೆ. ಜಲನೇತಿ ಪಾಟನ್ನು ತಗೊಂಡು ಅದರೊಳಗೆ 3/4 ಭಾಗದಷ್ಟು ನಾವು ಬೆಚ್ಚಗಿನ ನೀರಿಗೆ ಉಪ್ಪು ಸೇರಿಸಿ ಒಂದು ಮೂಗಿನ ಹೊಳ್ಳೆಗೆ ಹಾಕಿ ಇನ್ನೊಂದು ಮೂಗಿಂದ ತೆಗೆಯುವಂಥದ್ದು, ಇನ್ನೊಂದು ಮೂಗಿನ ಹೊಳ್ಳೆಗೆ ಹಾಕಿ ಈ ಮೂಗಿಂದ ತೆಗೆಯುವಂಥದ್ದನ್ನು ಮಾಡೋದ್ರಿಂದ ಏನಾಗುತ್ತೆ, ಈ ಒಂದು ಓವರ್ ಸೆನ್ಸಿಟಿವಿಟಿ ಅಥವಾ ಓವರ್ ರಿಯಾಕ್ಷನ್ ಏನಿರುತ್ತಲ್ಲ ಅದನ್ನು ನಾವು ಕಡಿಮೆ ಮಾಡಬಹುದಾಗಿರುತ್ತೆ. ಸೊ ಅದಕ್ಕೆ ನಾವು ಜಲನೇತಿ ಪಾಟ್, ಈ ಥರ ಜಲನೇತಿ ಪಾಟ್ ಸಿಗುತ್ತೆ, ಇದರೊಳಗೆ ಜಲನೇತಿಯನ್ನು ನಾವು ಮಾಡ್ಕೊಳ್ಬೇಕಾಗಿರುತ್ತೆ. ಎಷ್ಟು ದಿನ ತನಕ ಮಾಡಬೇಕಾಗಿರುತ್ತೆ, ಅಗೇನ್ ಒಂದು ಮಂಡಲ 45 ಡೇಸ್ ಅಟ್ಲೀಸ್ಟ್ ಮಾಡಬೇಕಾಗಿರುತ್ತೆ. ಅದರ ನಂತರ ನಾವು ವಾರಕ್ಕೆ ಒಂದ್ಸತಿ ಅಥವಾ ತಿಂಗಳಿಗೆ ಒಂದ್ಸತಿ ಮಾಡ್ಕೊಳ್ಳೋದ್ರಿಂದ ಇದು ಕಂಟ್ರೋಲಿಗೆ ಬರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಅದ್ರ ಜೊತೆ ಎರಡನೇದು ಅಂತಂದರೆ ನಾವೇನು ಮಾಡಬಹುದು ಅಂತಂದರೆ, ಇದಕ್ಕೆ ಶಿರೋ ಸ್ವೇದನವನ್ನು ಅಂದರೆ ತಲೆಗೆ ನಾವು ಸ್ವೇದನವನ್ನು ಕೊಡುವಂಥದ್ದನ್ನು ಮಾಡಬಹುದಾಗಿರುತ್ತೆ. ಆಮೇಲೆ ಪ್ರಥಮನ ನಸ್ಯ ಅಂತಂದರೆ ನಾವು ಪೌಡರಲ್ಲಿ ನಸ್ಯ ಅಂತ ಬಜೆಯ ಪೌಡ್ರನ್ನ ತೊಗೊಂಡು ಅಂತ ಎಳ್ಕೊಳ್ಳೋದ್ರಿಂದ ಕೂಡ ನಮಗೆ ಈ ಒಂದು ಸ್ನೀಸ್ ಕಡಿಮೆ ಆಗೋದು. ಜಾಸ್ತಿ ಆಗುತ್ತಲ್ವ ಇದರಿಂದ ಅಂತಂದರೆ ಖಂಡಿತ ಇಲ್ಲ. ಸೆನ್ಸಿಟಿವಿಟಿಯನ್ನು ನಾವು ಸೆನ್ಸಿಟಿವಿಟಿಯಿಂದನೇ ತೆಗೆಯೋದು, ಅಂದರೆ ಮುಳ್ಳಿಂದನೇ ತೆಗಿಬೇಕು ಅನ್ನೋದು ಹಾಗೆ ವಚ ಅಥವಾ ಬಜೆಯ ಪೌಡರ್ನ ಅಂತ ಎಳ್ಕೊಳ್ಳೋದ್ರಿಂದ ಕೂಡ ಈ ಒಂದು ಸ್ನೀಸ್ ಕಡಿಮೆ ಆಗುವಂಥದ್ದನ್ನು ನೋಡ್ಬೋದಾಗಿರುತ್ತೆ. ಹಾಗೆ ಶಿರೋ ಬಸ್ತಿಯನ್ನು ಮಾಡಬೇಕಾಗಿರುತ್ತೆ. ಶಿರೋ ಬಸ್ತಿಯನ್ನು ಕೂಡ ನಾವು ಇದರೊಳಗೆ ಮಾಡ್ಕೊಂಡಾಗ ಈ ಒಂದು ಕ್ಷವತ್ತು ಅಥವಾ ಸ್ನೀಸ್ ಕಂಟಿನ್ಯೂಸ್ ಆಗಿ ಸ್ನೀಸ್ ಬರುವಂಥದ್ದನ್ನು ನಾವಿಲ್ಲಿ ತಡೆಗಟ್ಟಬಹುದಾಗಿರುತ್ತೆ. ಹಾಗೆ ಧೂಮಪಾನ ಯಾವುದರಿಂದ ಧೂಮಪಾನ ಮಾಡಬೇಕು ಅಂದರೆ, ಸ್ನಿಗ್ಧ ಧೂಮಪಾನ ಅಂತಂದರೆ ನೀವು ನೋಡಿರ್ಬೋದು ಮುಂಚೆ ಎಲ್ಲ ತುಪ್ಪ ಕಾಯಿಸಿದಾಗ ತುಪ್ಪದ ಹಬೆಯನ್ನು ತಗೊಳ್ಬೇಕು ಅಂತ ಹೇಳ್ತಾ ಇದ್ರು. ಯಾಕೆ ಅಂತಂದರೆ ಈ ಒಂದು ಸೆನ್ಸಿಟಿವಿಟಿಯನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ತುಪ್ಪದ ಹಬೆಯನ್ನು ನಾವು ಸೇವನೆ ಮಾಡೋದಾಗ
ಅಥವಾ ಸ್ನಿಗ್ಧ ಧೂಮಪಾನವನ್ನ ಮಾಡಿದಾಗ ನಮಗೆ ಈ ಒಂದು ನೇಸಲ್ ಇರಿಟೇಷನ್ ಅಥವಾ ಈ ಒಂದು ಕ್ಷವತು ಅಂದ್ರೆ ಕಂಟಿನ್ಯೂಸ್ ಆಗಿ ಸ್ನೀಸ್ ಬರುವಂಥದ್ದನ್ನು ನಾವು ಕಡಿಮೆ ಮಾಡ್ಕೊಳ್ಬಹುದಾಗಿರುತ್ತೆ. ಇಲ್ಲಾಂದ್ರೆ ಡೈಲಿ ಆಗಿ ನಾವು ಒಂದಷ್ಟು ಘೃತವನ್ನ ಅವ್ರದ್ದು ಯಾವ ದೋಷ ಇನ್ವಾಲ್ವ್ ಇದೆ ನೋಡ್ಕೊಂಡು ಅದಕ್ಕೆ ಘೃತಪಾನವನ್ನ ಕೊಡ್ತೀವಿ. ಈ ಒಂದು ಘೃತಪಾನವನ್ನ ಸೇವನೆ ಮಾಡೋದ್ರಿಂದ ನಾವು ಈ ಕ್ಷವತುವನ್ನ ಕಡಿಮೆ ಮಾಡ್ಕೊಳ್ಬಹುದಾಗಿರುತ್ತೆ. ಕಂಟಿನ್ಯೂಸ್ ಆಗಿ ಅಕ್ಷಿ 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 ಅಂತ ಸೀನೋದು ಮಾತ್ರ ಇದಕ್ಕೆ ಸಿಂಪ್ಟಮ್ಸ್ ಅಲ್ಲ. ಕೆಲವರು ಹೇಗೆ ಅಂದ್ರೆ ಒಂದ್ ಅಕ್ಷಿನೇ ಕಂಟಿನ್ಯೂಸ್ ಆಗಿ ಲಾಂಗ್ ಆಗಿ ಅಕ್ಷಿ ಅಂತ ಈ ತರ ಲಾಂಗ್ ಅಲ್ಲಿ ಮಾಡುವಂಥದ್ದು, ಕೆಲವರಿಗೆ ಅದ್ರ ಜೊತೆಗೆ ಯೂರಿನ್ ಕೂಡ ಪಾಸ್ ಆಗುವಂಥದ್ದು, ಇವೆಲ್ಲ ಕೂಡ ನೋಡ್ಬೋದಾಗಿರುತ್ತೆ. ಬಹಳಷ್ಟು ತೊಂದರೆ ಪಡ್ತಾ ಇರ್ತಾರೆ ಜನ. ಅದರಿಂದ ಈ ಒಂದು ತೊಂದರೆ ಯಾರಿಗಾರು ಇತ್ತು ಅಂತಂದ್ರೆ ಖಂಡಿತವಾಗಿ ಆಯುರ್ವೇದದ ಮೊರೆ ಹೋಗ್ಬೋದು. ನಾ ಹೇಳಿದ್ನಲ್ಲ, ಈ ಥರದ್ದೆಲ್ಲ ಚಿಕಿತ್ಸೆಯನ್ನ ಕೂಡ ನಾವು ಮಾಡ್ಕೊಳ್ಬಹುದಾಗಿರುತ್ತೆ. ಮಾಡಿಕೊಂಡು ನೋಡಿ, ಆಗಿಲ್ಲ ಅಂದ್ರೆ ಖಂಡಿತವಾಗಿ ಸಂಪರ್ಕಿಸಿ ಅದ್ವೈತ ಆಯುರ್ವೇದ ಚಿಕಿತ್ಸಾಲಯ ಶಿವಮೊಗ್ಗ. ನೀವು ಕರೆ ಕೂಡ ಮಾಡಬಹುದು 9187484210 ಕರೆ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರಗಳು.